ಎರಡು ದಿನ ಪ್ರಯತ್ನ ಪಟ್ಟು ನಿಲ್ಲಿಸ್ಬಿಡ್ತೀಯಾ ಅಲ್ವಾ, ಶುರು ಮಾಡ್ತೀಯಾ ಫುಲ್ ಜೋಶ್ ನಿಂದ. ಆದ್ರೆ ಸ್ವಲ್ಪ ಟೈಮ್ ಆದ್ಮೇಲೆ ಅಷ್ಟು ಜೋಶ್ ಖತಮ್ ಆಗೋಗಿರುತ್ತೆ. ಯಾಕೆ? ನಮ್ಗೆ ಗೊತ್ತು ಈ ಲೈಫ್ ಅಲ್ಲಿ ಪ್ರಯತ್ನ ತುಂಬಾ ಮುಖ್ಯ, ನಾವು ಒಪ್ಕೊಳ್ತೀವಿ ಇದು ನಮ್ಮ ರೆಸ್ಪಾನ್ಸಿಬಿಲಿಟಿ ಅಂತ. ಆದ್ರೆ ಇಷ್ಟೆಲ್ಲ ತಿಳ್ಕೊಂಡ ಮೇಲೂ ಯಾಕೆ ಸುಮ್ಮನಾಗ್ತೀವಿ? ನೀನು ನಿನ್ನ ಮೂರು ಪ್ರಶ್ನೆ ಕೇಳ್ಕೋ. ಒಂದು, ಯಾರ್ ನೀನು? ಎರಡು, ನೀನು ಏನನ್ನ ಮಾಡೋಕೆ ಹೊರಟಿದ್ಯಾ? ಮೂರನೇದು, ನೀನೇನನ್ನ ಮಾಡಬೇಕು ಅನ್ಕೊಂಡಿದ್ಯೋ ಅದಕ್ಕೋಸ್ಕರ ಎಷ್ಟು ತಯಾರಿ ಮಾಡ್ಕೊಂಡಿದ್ಯಾ? ಈ ಮೂರು ಪ್ರಶ್ನೆನ ಪ್ರತಿದಿನ ನಿನ್ನನ್ನ ನೀನು ಕೇಳ್ಕೋ. ನಮ್ಮ ಲೈಫಲ್ಲಿ ನಮ್ಮನ್ನ ನಾವು ಮೋಟಿವೇಟ್ ಆಗಿಟ್ಕೊಳ್ಳೋದು ತುಂಬಾ ಮುಖ್ಯ. ನೀನು ಮೋಟಿವೇಟ್ ಆಗಿಲ್ಲ ಅಂದ್ರೆ ಕೆಲಸ ಮಾಡೋಕೆ ರೀಸನ್ನೇ ಇರಲ್ಲ. ಈ ಪ್ರಪಂಚದಲ್ಲಿ ಕೆಲವರು ಎಷ್ಟು ಮೋಟಿವೇಟ್ ಆಗಿರ್ತಾರಂದ್ರೆ ತಾವು ಅಂದ್ಕೊಂಡಿರೋ ಕೆಲಸ ಮಾಡೋಕೆ 16-20 ಗಂಟೆ ಕಷ್ಟ ಪಡ್ತಿರ್ತಾರೆ. ಅದನ್ನ ಅಂತಾರೆ ಮನಸ್ಸಲ್ಲಿ ಸಕ್ಸಸ್ ಆಗ್ಲೇಬೇಕು ಅನ್ನೋ ರಿಯಲ್ ಬರ್ನಿಂಗ್ ಡಿಸೈರ್ ಹುಚ್ಚರಾಗಿರ್ತಾರೆ. ಏನೋ ಮಾಡೋಕೆ ಸಾಧಿಸೋಕೆ ಈ ಬೆಂಕಿ ಜವಾಬ್ದಾರಿ ಇದು. ಈ ಲೈಫ್ನಲ್ಲಿ ನೀನ್ ಯಾಕೆ ಸಕ್ಸಸ್ಫುಲ್ ಆಗ್ಬೇಕು? ಮನೆಯವ್ರಿಗಾಗ, ಅಪ್ಪ ಅಮ್ಮನಿಗಾಗ, ನಿನ್ಗೋಸ್ಕರನ? ಇಲ್ಲಿ ತುಂಬಾ ಮುಖ್ಯ ಆಗಿರೋದು ನಿನ್ ತಂದೆ ತಾಯಿ ನಿನ್ ಮೇಲೆ ನಂಬಿಕೆ ಇಟ್ಕೊಂಡು ಕಾಯ್ತಿರೋದು, ಆ ನಂಬಿಕೆನ ಉಳಿಸ್ಕೊಳ್ಳೋದು ಕೂಡ ನಿಂದೇ ಜವಾಬ್ದಾರಿ. ನಾಳೆ ಇದೇ ಡಿಸೈಡ್ ಮಾಡುತ್ತೆ ಇವತ್ ನೀನ್ ಏನ್ ಮಾಡ್ತೀಯಾ ಅಂತ. ಇಲ್ಲಿ ಪ್ರತಿ ಕ್ಷಣನೂ ಇಂಪಾರ್ಟೆಂಟೆ. ಒಂದು ಅದ್ಭುತವಾದ ಮಾತಿದೆ, ನೀನ್ ಓಡೋಕಾಗ್ಲಿಲ್ವಾ ಅಟ್ಲೀಸ್ಟ್ ನಡಿ. ನಿನ್ ಕೈಯಲ್ಲಿ ನಡೆಯೋಕಾಗ್ಲಿಲ್ವಾ ಅಟ್ಲೀಸ್ಟ್ ತೆವಳ್ಕೊಂಡಾದ್ರೂ ಹೋಗು. ಆದ್ರೆ ಪ್ರತಿ ಹೆಜ್ಜೆಯಲ್ಲೂ ಮುಂದಕ್ಕೆ ಹೋಗ್ತಿರೋ ಲೈಫಲ್ಲಿ ಯಾವತ್ತೂ ನಿಲ್ಬೇಡ. ಯಾವ ವ್ಯಕ್ತಿ ನಿಲ್ತಾನೋ ಆತನ ತರನೇ ಆತನ ಕನಸು ನಿಂತೋಗುತ್ತೆ. ಯಾವ ವ್ಯಕ್ತಿ ಹೊಸದನ್ನ ಕಲಿತಿರ್ತಾನೋ, ಯಾವ ವ್ಯಕ್ತಿ ಪ್ರತಿ ಹೆಜ್ಜೆಯನ್ನ ಎಚ್ಚರದಿಂದ ಮುಂದಕ್ಕಿಡ್ತಿರ್ತಾನೋ ಅವನೇ ಸಕ್ಸಸ್ ನ ಬ್ರ್ಯಾಂಡ್ ಅಂಬಾಸಿಡರ್ ಆಗೋದು. ಪರಿಸ್ಥಿತಿ ಹೇಗೆ ಇರ್ಲಿ ಮುಂದಕ್ಕೋಗ್ಲೇಬೇಕು. ಇಲ್ಲಿರೋ ಪ್ರತಿಯೊಬ್ಬರಿಗೂ ಸಕ್ಸಸ್ ಆಗ್ಬೇಕು. ಇಲ್ಲಿರೋ ಪ್ರತಿಯೊಬ್ರು ಏನಾದ್ರೂ ಜೀವನದಲ್ಲಿ ಏನಾದ್ರೂ ಸಾಧಿಸ್ ತೋರಿಸ್ಬೇಕು ಅಂತ ಇರ್ತಾರೆ. ಆದ್ರೆ ಇಲ್ಲಿ ಪ್ರತಿಯೊಬ್ರು ಸಕ್ಸಸ್ ಆಗ್ತಾರಾ ಅಂದ್ರೆ ಇಲ್ಲ. ಯಾಕಂದ್ರೆ ಯಾವಾಗ ಕಷ್ಟ ಪಡಬೇಕು ಅಂತ ಬರುತ್ತೋ, ಯಾವಾಗ ಪ್ರಯತ್ನ ಪಡಬೇಕು ಅಂತ ಬರುತ್ತೋ, ಯಾವಾಗ ರಿಸ್ಕ್ ತಗೊಳ್ಬೇಕು ಅಂತ ಬರುತ್ತೋ, ಆಗ ತುಂಬಾ ಜನರು ಹೆಜ್ಜೆನ ಹಿಂದಕ್ಕಿಟ್ಬಿಡ್ತಾರೆ. ಯಾರು ಕಷ್ಟದಲ್ಲೂ ಪ್ರಯತ್ನನ ಬಿಟ್ಕೊಡೋದಿಲ್ವೋ ಅವರಿಗೆ ಮಾತ್ರ ಗೆಲುವು ಕದ ತಟ್ಟೋದು. ಹೌದು, ಹಿಂದೆ ಇದ್ದ ಪರಿಸ್ಥಿತಿ ಕೆಟ್ಟದ್ದಾಗಿತ್ತು, ಆದ್ರೆ ಮುಂದೆ ಬರೋ ಪರಿಸ್ಥಿತಿನ ಇನ್ನೂ ಬೆಟರ್ ಮಾಡ್ಕೊಳ್ಬಹುದಲ್ಲ. ಈ ಲೈಫಲ್ಲಿ ಎಲ್ಲ ಇರೋದು ಭಾಗ್ಯಶಾಲಿ ಅಲ್ಲ. ಭಾಗ್ಯಶಾಲಿ ಯಾರಂದ್ರೆ ಯಾರಿಗೆ ಏನ್ ಸಿಕ್ಕಿರುತ್ತೋ ಅದನ್ನ ಇನ್ನೂ ಬೆಟರ್ ಮಾಡೋದು. ಪದೇ ಪದೇ ಸೋತ್ರು ಮತ್ತೆ ಎದ್ ನಿಂತ್ಕೊಂಡು ಪ್ರಯತ್ನ ಪಡ್ತಿದ್ರೆ ಒಂದಂತೂ ಗ್ಯಾರಂಟಿ, ಒಂದಲ್ಲ ಒಂದಿನ ನೀನ್ ಅಂದ್ಕೊಂಡಿರೋದಕ್ಕಿಂತ ಎತ್ತರದ ಸ್ಥಾನಕ್ಕೇರ್ತೀಯ. ಟೈಮ್ ಜೊತೆ ಎಲ್ರು ಬದಲಾಗ್ತಿರ್ತಾರೆ, ಆದ್ರೆ ಟೈಮ್ ಜೊತೆ ಇರೋ ಕೆಟ್ಟ ಪರಿಸ್ಥಿತಿಯನ್ನ ಬದಲಾಯಿಸೋದ್ರಲ್ಲೇ ಇರೋದು ಅಸಲಿ ವಿಷಯ. ನೀರಲ್ಲಿ ಮುಳುಗಿದ ತಕ್ಷಣ ಎಲ್ರು ಸಾಯಲ್ಲ. ಯಾರು ಸಾಯ್ತಾರಂದ್ರೆ ಯಾರಿಗೆ ಈಜ್ ಬರಲ್ವೋ ಅವ್ರು ಸಾಯ್ತಾರೆ. ಅದೇ ರೀತಿ ಪರಿಸ್ಥಿತಿ ಯಾವತ್ತು ಸಮಸ್ಯೆ ಆಗಲ್ಲ. ಯಾವಾಗ ಸಮಸ್ಯೆ ಆಗುತ್ತಂದ್ರೆ ಯಾವಾಗ ಆ ಸಮಸ್ಯೆಯಿಂದ ಹೊರಗಡೆ ಬರೋಕಾಗೋದಿಲ್ವೋ ಆಗ. ನಿನ್ನ ನಾಳೆ ಚೆನ್ನಾಗಿರ್ಬೇಕಂದ್ರೆ ಇವತ್ತಿನ ಈ ನಿನ್ನ ದಿನ ನೀನ್ ಕಷ್ಟ ಪಡ್ಲೇಬೇಕು. ನಿನ್ನ ಪ್ರಯತ್ನ ಎಷ್ಟು ಕಠಿಣವಾಗಿರುತ್ತೋ ನಾಳೆಯ ನಿನ್ನ ಗೆಲುವು ಅಷ್ಟೇ ಸುಪ್ರೀಂ ಆಗಿರುತ್ತೆ. ಒಳ್ಳೆತನದ ಪ್ರಯತ್ನ ಯಾವತ್ತು ವ್ಯರ್ಥ ಆಗಲ್ಲ. ನಿನ್ನ ಪ್ರಯತ್ನದ ಮೇಲೆ ನಿನ್ಗೆ ನಂಬಿಕೆ ಇರ್ಲಿ, ಆ ನಂಬಿಕೆನೆ ನಿನ್ನ ಶಕ್ತಿ ಅನ್ನೋದು ಮರಿಬೇಡ.